ಎಲ್ಲರ ಪ್ರೀತಿಯ ನಮಸ್ಕಾರ ಜೊತೆಗೆ ವಿಶ್ವನಾಥ್ ಮಾಮ್ ಪ್ರಭಾವತಿ ಮೇಮ್ ಕೊಡಮಾಡುವ ವಿಶ್ವಪ್ರಭಾ ಪುರಸ್ಕಾರ 2022 ಇವತ್ತಿನ ನನ್ನ ದೊಡ್ಡ ಖುಷಿಗೆ ಕಾರಣ ಏನು ಕೇಳಿದ್ರೆ ಒಬ್ಬ ಶಿಷ್ಯನಾಗಿ ಗುರುಗಳ ಕುರಿತು ಗುರುಗಳ ಎದುರೆ ಮಾತನಾಡುವಂತ ಒಂದು ಯೋಗ ಭಾಗ್ಯ ಇದು ಎಲ್ಲರಿಗೂ ಸಿಗೋದಿಲ್ಲ ನನಗೆ ಇವತ್ತು ಅಯಾಚಿತವಾಗಿ ಸಿಕ್ಕಿದೆ ಅದಕ್ಕೆ ಈ ವಿಶ್ವ ಸಂಸ್ಕೃತಿ ಪ್ರತಿಷ್ಠಾನದ ಗೆಳೆಯರ ಸಜ್ಜನಿಕೆ ಸಹೃದಯತೆಯ ಕಾರಣ ಅಂತ ನಾನು ಭಾವಿಸುತ್ತೇನೆ ಸಿನಿಮಾಗಳಲ್ಲಿ ನೇರವಾಗಿ ಕೆಲಸ ಮಾಡಿದಂತ ಅನುಭವ ನಂದು ಮತ್ತೆ ಅವರ ಎಲ್ಲ ಪ್ರಾಜೆಕ್ಟ್ಗಳಲ್ಲಿ ಕೂಡ ಆಗಾಗ್ಗೆ ಇಣುಕಿ ನೋಡುತ್ತಾ ಒಂದು ಒಳ್ಳೆಯ ಸಂಬಂಧವನ್ನು ಇವತ್ತಿನವರೆಗೂ ಇಟ್ಟುಕೊಂಡು ಅವರ ಜೊತೆಗಿನ ಒಡನಾಟ ನನಗೆ ಸಿಕ್ಕಿದೆ ಅವರ ಬಗ್ಗೆ ನಾನು ಏನಾದರೂ ಎರಡು ಮಾತನಾಡುವುದಕ್ಕಿಂತ ಮೊದಲು ಒಂದು ಸಣ್ಣ ಧ್ವನಿ ಚಿತ್ರದ ಮೂಲಕ ನನ್ನ ಮಾತನ್ನು ನಾನು ಪ್ರಾರಂಭ ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದೇನೆ ಆಗುಂಬೆ ಗಾಟಿ ನೀವೆಲ್ಲರೂ ನೋಡಿರ್ತೀರಿ ಒಂದ್ಸಲ ಕಲ್ಪನೆ ಮಾಡ್ಕೊಳ್ಳಿ ಜೋರಾದ ಶ್ರಾವಣದ ಬಿಡುಬೀಸಿನ ಮಳೆಯ ಸಮಯದಲ್ಲಿ ಆಗುಂಬೆ ಗಾಟಿಯ ಕವಣ ನಿಮಗೆ ಕಾಣಿಸ್ತಾ ಇದೆ ಇಡೀ ವೆಸ್ಟರ್ನ್ ಘಾಟ್ ತುಂಬ ಅದು ಹರಡಿಕೊಂಡಿದೆ ಅಲ್ಲಿ ಹಾರನ ಮಾಡ್ತಾ ಆ ಮಿಸ್ಟ್ ಒಳಗೆ ಲೈಟ್ ಇರುವಂತಹ ಒಂದು ಬೈಕು ಒಂದು ಕಾರ್ ಬರುತ್ತೆ ಕಲ್ಪನೆ ಆಗ್ತಾ ಇದೆಯಲ್ಲ ಚಿತ್ರ ಮತ್ತೊಂದು ಕಡೆ ಎಲ್ಲೋ ಟೂ ಟೂ ಅಂತ ಕೋಗಿಲೆ ಕೂಗ್ತಾ ಇರುತ್ತೆ ಆಗ ನನ್ನ ಬಾಲ್ಯದ ನೆನಪುಗಳೆಂದರೆ ಮಲೆನಾಡಿನ ಮಳೆಗಾಲದ ದೃಶ್ಯಗಳೇ ಮಳೆ ಸೌಂಡು ವೈಬ್ರೇಷನ್ನು ಸಹ್ಯಾದ್ರಿಯ ಗಿರಿಶ್ರೇಣಿ ನಿತ್ಯ ಹರಿದ್ವರ್ಣದ ಕಾಡುಗಳು ಅಡಿಕೆ ತೋಟ ಭತ್ತದ ಗದ್ದೆಗಳ ಮಧ್ಯೆ ಗಾವುದಕ್ಕೊಂದು ಮನೆ ಕಲ್ಪನೆ ಮಾಡ್ಕೊಳ್ಳಿ ನಮ್ಮ ಮಲೆನಾಡನ್ನು ಎಲ್ಲೋ ಗುಡ್ಡದಲ್ಲಿ ಒಂದು ಮನೆ ಇರುತ್ತೆ ಮತ್ತೆ ಪುನಃ ವೆಸ್ಟರ್ನ್ ಘಾಟ್ಸ್ ಕಡೆಗೆ ಕ್ಯಾಮ್ರಾ ಹೋಗುತ್ತೆ ಹಿಂದ್ಗಡೆಯಿಂದ ಈ ನಟ್ಟಿ ಮಾಡ್ತಾ ಹಾಡ್ತಾ ಇರುವಂತಹ ಯಾವುದೊಂದು ಜಾನಪದ ಗೀತೆ ನಮಗೆ ಕೇಳಿಸ್ತಾ ಇರುತ್ತೆ ಇಂಥ ಪರಿಸರದಲ್ಲಿ ನಮ್ಮ ಶಾಶ್ವತ ಗೆಣೆಕಾರರೆಂದರೆ ಜಿಟಿ ಜಿಟಿ ಮಳೆ ಎಲ್ಲೆಲ್ಲೂ ಕಾಣುವ ಹಸಿರು ಕೆಸರು ಜೀವಜಂತುಗಳು ಮತ್ತು ನೀರವ ಮೌನ ಇದು ನಮ್ಮ ಮಲೆನಾಡಿನ ಒಂದು ಚಿತ್ರಣ ಸ್ಕೂಲ್ನಿಂದ ವಾಪಸ್ ಬಂದ ಮೇಲೆ ಮಾತಿಗೆ ಜನಸಿಗದ ಆ ಸಂಜೆಗಳಲ್ಲಿ ನಮ್ಮ ಮನಸ್ಸನ್ನು ಮುದಗೊಳಿಸುತ್ತಿದ್ದುದು ಕನ್ನಡದ ಕಥಾ ಜಗತ್ತು ಒಬ್ಬ ಹುಡುಗ ಒಂದು ತೊಟ್ಟಲಲ್ಲಿರುವ ಮಗುವನ್ನು ತೂಗ್ತಾ ಇದ್ದಾನೆ ಹೇಗೆ ಕೇಳಿದ್ರೆ ಒಂದು ಕೈಯಲ್ಲಿ ಅವನ ಹತ್ರ ಪುಸ್ತಕ ಇದೆ ಇನ್ನೊಂದು ಕೈಯಲ್ಲಿ ಆ ತೊಟ್ಟಲಿಗೆ ಹಾಕದಂಥ ಒಂದು ಸಣ್ಣ ಹಗ್ಗ ಇದೆ ಅಂದರೆ ಮನೆಯಲ್ಲಿ ದೊಡ್ಡವರು ಹೇಳಿರ್ತಾರೆ ಒಂದು ಕೆಲಸವನ್ನು ನೀನು ಮಾಡಬೇಕು ಈ ಮಗುನ ಮಲಸಬೇಕು ನೀ ಅಂತ ಆ ಮಗುನ ಮಲಸ್ತಾ ಇದ್ದಾನೆ ಅವನ ಕೈಯಲ್ಲಿ ಒಂದು ಹಗ್ಗವನ್ನು ಎಳೀತಾ ತೊಟ್ಟಿಲನ್ನು ಜೀಕ್ತಾ ಕೈಯಲ್ಲಿ ಒಂದು ಪುಸ್ತಕ ಹಿಡ್ಕೊಂಡಿದ್ದಾನೆ ಆ ಪುಸ್ತಕ ಯಾವುದು ಅಂತ ಸ್ವಲ್ಪ ಕಿರಿ ಹಿಡಿದು ನೋಡಿದ್ರೆ ಅದು ನಿಮ್ಮೂರಿನವರೇ ಆದಂತಹ ಮತ್ತು ನಮ್ಮೂರಿನವರಾದ ಉಡುಪಿಯ ಡಾಕ್ಟರ್ ಯು ಆರ್ ಅನಂತಮೂರ್ತಿಯವರು ಬರೆದ ಪ್ರಶ್ನೆ ಅನ್ನುವ ಒಂದು ಕಥಾ ಸಂಕಲನ ನಮ್ಮ ಮೇಡಮ್ ಅವರು ಇದ್ದಾರೆ ಇಲ್ಲಿ ಪ್ರಶ್ನೆ ಅನ್ನುವ ಕಥಾ ಸಂಕಲನವನ್ನು ಇಟ್ಕೊಂಡು ಈ ಕಥೆ ನನಗೆ ನನ್ನ ಭಾವ ಜಗತ್ತನ್ನು ಬದಲಾಯಿಸಿಬಿಡ್ತು ಅಂತ ಹೇಳ್ತಾರೆ ಹೇಳೋದ್ರ ಜೊತೆಗೆ ಒಬ್ಬ ವೈದ್ಯಕೀಯ ಕ್ಷೇತ್ರದ ವಿದ್ಯಾರ್ಥಿಯಾಗಬೇಕಾಗಿದ್ದ ನನ್ನನ್ನು ಚಲನಚಿತ್ರದ ಕಡೆಗೆ ಸೆಳೆಯುವಂತೆ ಮಾಡಿದ್ದು ಘಟಶ್ರಾದ ಕಥೆ ಅನ್ನುವುದನ್ನು ಗಿರೀಶ್ ಕಾಸರವಳ್ಳಿಯವರು ಹೇಳ್ತಾರೆ ಈ ಮೇಲೆ ಹೇಳಿದಂಥ ಧ್ವನಿ ಚಿತ್ರ ನಾನೇನು ಸೃಷ್ಟಿ ಮಾಡಿದ್ದಲ್ಲ ಅದರ ಸೃಷ್ಟಿಕರ್ತರು ಇಲ್ಲೇ ಕೂತಿದ್ದಾರೆ ಡಾಕ್ಟರ್ ಯು ಆರ್ ಅನಂತಮೂರ್ತಿ ಅನ್ಸ್ಟೋಲ್ಡ್ ಸ್ಟೋರಿ ಅಂತ ಒಂದು ಡಾಕ್ಯುಮೆಂಟ್ರಿ ಇದೆ ಅದು ಯೂಟ್ಯೂಬ್ನಲ್ಲಿ ಲಭ್ಯ ಇದೆ ಅದನ್ನು ನೋಡಿದ್ರೆ ಹೇಗೆ ಕನ್ನಡದ ಕಥಾ ಜಗತ್ತಿನ ಮೂಲಕ ತಾನು ಸಿನಿಮಾಕ್ಕೆ ಪ್ರವೇಶ ಮಾಡಿದೆ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಗಿರೀಶ್ ಕಾಸರವಳ್ಳಿಯವರು ಅದರೊಳಗೆ ತಿಳಿಸ್ಕೊಡ್ತಾರೆ ಕಾಸರವಳ್ಳಿಯವರು ನಾನು ನೋಡಿದ್ದು 86-87 ಇಸ್ವಿಯ ಆಗಿರ್ಬೋದು ಇವರ ಅಣ್ಣ ಒಬ್ಬರಿದ್ದಾರೆ ಇವರ ದೊಡ್ಡ ಅಣ್ಣ ಉಮೇಶ್ ಕಾಸರವಳ್ಳಿ ಅಂತ ಅವರು ನನಗೆ ರಂಗಭೂಮಿ ಗೆಳೆಯರು ಆಗ ಅಲ್ಲ ಯುವಜನ ಮೇಳಗಳಲ್ಲಿ ನಾವು ನಾಟಕಗಳನ್ನು ತೆಗೆದುಕೊಂಡು ಹೋಗ್ತಾ ಇದ್ವಿ ಆ ಥರ ನಾಟಕಗಳನ್ನು ತೆಗೆದುಕೊಂಡು ಹೋಗೋದು ತಾಲೂಕು ಲೆವೆಲಲ್ಲಿ ಗೆಲ್ಲಬೇಕು ಅಲ್ಲಿಂದ ಡಿಸ್ಟ್ರಿಕ್ಟ್ ಲೆವೆಲ್ ಗೆಲ್ಲಬೇಕು ಡಿಸ್ಟ್ರಿಕ್ಟಿಂದ ಡಿವಿಷನ್ ಲೆವೆಲ್ಲು ನಾವು ಮೈಸೂರು ವಿಭಾಗಕ್ಕೆ ಬರ್ತಾ ಇದ್ವಿ ಅಲ್ಲಿಂದ ಸ್ಟೇಟ್ ಲೆವೆಲ್ಲು ಈ ರೀತಿ ರಂಗಭೂಮಿಯ ಗೀಳನ್ನು ನನಗೆ ಹಚ್ಚಿದ್ರಲ್ಲಿ ಒಂದೇ ಮನೆಯ ಇಬ್ಬರು ಗುರುಗಳು ನನ್ನ ಪಾಲಿಗಾದರು ಅನ್ನೋದು ನನಗೆ ಭಾಳ ಸಂತೋಷದ ವಿಷಯ ಇವರ ಅಣ್ಣ ನನಗೆ ರಂಗಭೂಮಿ ಗುರುಗಳು ಉಮೇಶ್ ಕಾಸರವಳ್ಳಿ ಅಂತ ಅವರಿಗೆ ರಂಗಸಿಂಹ ಅಂತ ಕರೀತಾರೆ ಟಿಪ್ಪು ಸುಲ್ತಾನ್ನ ನಾಟಕ ಭಾಳ ಅದ್ಭುತವಾಗಿ ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದರು
ಅವರ ಮೂಲಕ ನನಗೆ ಕಾಸರವಳ್ಳಿ ಅವರ ಪರಿಚಯ ಆಯಿತು. ಅವರು ಆಗಷ್ಟೇ ಬಣ್ಣದ ವೇಷ ಅನ್ನುವ ಸಿನಿಮಾಕ್ಕೆ ತಯಾರಿ ನಡೆಸಿದರು. ನಾನು ಉಮೇಶ್ ಅವರ ಹತ್ರ ಕೇಳಿದೆ, ನನಗೆ ಚಲನಚಿತ್ರದಲ್ಲಿ ಸಹಾಯಕ ನಿರ್ದೇಶಕನ ಕೆಲಸ ಮಾಡಬೇಕನ್ನೋ ಆಸೆ, ಇದಕ್ಕೊಂದು ಅವಕಾಶ ಮಾಡಿಕೊಡ್ಬೋದಾ ಅಂತ. ನೀನೊಂದು ಕೆಲಸ ಮಾಡು, ನಾಳೆ ನಮ್ಮ ಮನೆಗೆ ಬರ್ತಾ ಇದ್ದಾರೆ ಅವರು, ನಿನ್ನನ್ನು ನಾನು ಕರ್ಕೊಂಡು ಹೋಗ್ತೀನಿ ಶೃಂಗೇರಿಗೆ ಬಂದು ನೀನೇ ಮಾತಾಡು ಅಂದರು. ಆಗಷ್ಟೇ ನಾನು ಮಾಲ್ಗುಡಿ ಡೇಸ್ನ ಶಂಕರ್ ನಾಗ್ ಅವರ ಮಾಲ್ಗುಡಿ ಡೇಸ್ನಲ್ಲಿ ಆರ್ಟಿಸ್ಟ್ ಕೋಆರ್ಡಿನೇಟರಾಗಿ ಈ ಸ್ವಾಮಿ ಸರಣಿಗೆ ಬೇಕಾದ ಮಕ್ಕಳುಗಳನ್ನೆಲ್ಲ ನಾನು ನಮ್ಮೂರಿಂದ ಕರ್ಕೊಂಡು ಹೋಗ್ತಾ ಇದ್ದೆ. ನಮ್ಮೂರಿಗೂ ಆಗುಂಬೆಗೂ ಒಂದು 7-8 ಕಿಲೋಮೀಟರ್ಗಳ ಒಂದು ಅವಧಿ. ಆ ಸಂದರ್ಭದಲ್ಲಿ ರಮೇಶ್ ಭಟ್ ಹತ್ರ ಕೇಳಿದ್ದೆ ಯಾವ್ದಾದ್ರು ಒಂದು ಸಿನಿಮಾ ಕೆಲಸ ಮಾಡಬೇಕು ಅಂತ. ಆದರೆ ಗಿರೀಶ್ ಕಾಸರವಳ್ಳಿ ಅವರ ಜೊತೆಗೆ ನೇರವಾಗಿ ಕೆಲಸ ಮಾಡಬಹುದಾದ ಅವಕಾಶ ಇಷ್ಟು ಸುಲಭದಲ್ಲಿ ಬರ್ತದೆ ಅಂತ ನನಗೆ ಗೊತ್ತಿರಲಿಲ್ಲ. ಸ್ವಲ್ಪ ಯೋಚನೆ ಮಾಡಿ ಮಾತನಾಡಬೇಕಾದಂಥ ಕ್ಯಾರೆಕ್ಟರ್. ಯಾಕೆ ಕೇಳಿದ್ರೆ ಆಗಿನ್ನೂ ಬಹಳ ದೊಡ್ಡ ತಾರುಣ್ಯದಲ್ಲಿದ್ದಂಥ ವ್ಯಕ್ತಿ ಅವರು, ತುಂಬ ಚಿಂತಕರು. ಎಷ್ಟು ಮಾತಾಡ್ತಾರೋ ಹೇಗೆ ಮಾತಾಡ್ತಾರೋ ಅದು ನನಗೆ ಗೊತ್ತಿಲ್ಲ. ನಿನ್ನ ಹತ್ರ ಹೇಗೆ ಅವರು ನಡ್ಕೊಳ್ತಾರೆ ಅನ್ನೋದು ಕೂಡ ನನಗೆ ಗೊತ್ತಿಲ್ಲ. ನೀನು ಹೋಗಿ ಮಾತಾಡು ಧೈರ್ಯವಾಗಿ ಅಂತ ಅವ್ರ ಅಣ್ಣ ನನಗೆಲ್ಲ ಬಿಲ್ಡಪ್ ಕೊಟ್ಟು ಕರ್ಕೊಂಡು ಹೋಗಿದ್ರು. ಸರಿ, ಕಾಸರವಳ್ಳಿ ಅವರು ಅವ್ರ ಮನೆಯಲ್ಲಿ ಕೆಸಲೂರಿನ ಮನೆಯಲ್ಲಿ ಅವ್ರು ಕೂತ್ಕೊಂಡಿದ್ರು. ಹೀಗೆ ನಾನು ಕೆಲಸ ಮಾಡಬೇಕು ಅಂತಿದ್ದೀನಿ ಅಂತ ಹೇಳಿದ ಕೂಡಲೇ ಆಯಿತು ಬಣ್ಣದ ವೇಷ ಸಿನಿಮಾಕ್ಕೆ ನನ್ನ ಜೊತೆಗೆ ಸೇರ್ಕೊ ಅಂದರು. ಅಲ್ಲಿಂದ ಕಾಸರವಳ್ಳಿಯವರ ಕೆಲಸವನ್ನು ಪ್ರತ್ಯಕ್ಷವಾಗಿ ನೋಡುವಂತಹ ಒಂದು ಅವಕಾಶ ನನಗೆ ಲಭ್ಯ ಆಯಿತು. ಆ ಬಣ್ಣದ ವೇಷ ಸಿನಿಮಾ ಹೇಳಿ ಕೇಳಿ ಯಕ್ಷಗಾನದ ಹಿನ್ನೆಲೆಯಲ್ಲಿದ್ದು, ಹಾಗಾಗಿ ನಾನಾಗ ಪ್ರಥಮ ಪದವಿಯ ವಿದ್ಯಾರ್ಥಿ, ಶೃಂಗೇರಿ ಕಾಲೇಜಿನಲ್ಲಿ ಓದ್ತಾ ಇದ್ದೆ ನಾಯಕರೇ. ಆ ಸಂದರ್ಭದಲ್ಲಿ ಪ್ರಥಮ ಪದವಿಯನ್ನು ಓದ್ತಿದ್ದಂಥ ನನಗೆ ಅಲ್ಲಿ ಜಿ ಎಸ್ ಭಾಸ್ಕರ್ ಕ್ಯಾಮ್ರಾಮ್ಯಾನು ನಾನು ಕ್ಲಾಪ್ ಇನ್ ಮಾಡ್ತಾ ಇದ್ದೆ. ತುಂಬ ಸತಿ ಸಿನಿಮಾದಲ್ಲಿ ಬಯಸ್ಕೊಳ್ಳೋದು ಹೇಗೆ ಅನ್ನೋದನ್ನು ಮೊದಲು ನೋಡಿದ್ದೆ ಮಲ್ಗುಡ್ಡೆ ಶೂಟಿಂಗಲ್ಲೆಲ್ಲ, ಬಟ್ ಅಲ್ಲಿ ಇನ್ನು ನಾವು ನೇರವಾಗಿ ಬಯಸ್ಕೊಳ್ಬೇಕಾಯ್ತು. ಅದೇನೇ ಇರಲಿ, ನಾನು ಪ್ರಥಮ ಪದವಿಯ ವಿದ್ಯಾರ್ಥಿಯಾಗಿದ್ದರೂ ಕೂಡ ಯಕ್ಷಗಾನದ ಕೆಲವು ಟೆಕ್ನಿಕಲ್ ಪಾಯಿಂಟ್ಸ್ಗಳು ಬಂದಾಗ ಒಬ್ಬ ಸಣ್ಣ ಹುಡುಗನಾದ ನನ್ನ ಹತ್ರ ಕೂಡ ಆ ವಿಚಾರವನ್ನು ಪ್ರಸ್ತಾಪ ಮಾಡಿ ಚರ್ಚೆ ಮಾಡ್ತಿದ್ದಂಥ ಒಬ್ಬ ದೊಡ್ಡ ವ್ಯಕ್ತಿ ಗಿರೀಶ್ ಕಾಸರವಳ್ಳಿ ಅವರು. ನನಗೆ ಆಶ್ಚರ್ಯ ಆಯಿತು, ನನ್ನ ಹತ್ರ ಇಷ್ಟು ಚರ್ಚೆ ಮಾಡ್ತಿದ್ದಾರಲ್ಲ ಯಕ್ಷಗಾನದ ಪರ್ಟಿಕ್ಯುಲರ್ ಯಕ್ಷಗಾನದ ವಿಷಯ ಬಂದಾಗ. ಅದರೊಳಗೆ ಹುಮಚದ್ಕಟ್ಟೆ ಶ್ರೀನಿವಾಸಾಚಾರ್ಯ ಇದ್ದರು, ನಲ್ಲೂರು ಮರಿಯಪ್ಪಾಚಾರ್ಯ ಇದ್ದರು, ಮತ್ತು ಬೇರೆ ಬೇರೆ ಕಲಾವಿದರುಗಳೆಲ್ಲ. ಶ್ರೀಧರ್ ಅದರೊಳಗೆ ಶಂಭು ಅನ್ನುವ ಒಂದು ಮುಖ್ಯ ಪಾತ್ರವನ್ನು ಮಾಡ್ತಾರೆ. ನೀವು ಇತ್ತೀಚಿನ ದಿನಗಳಲ್ಲಿ ಕೇಳ್ತಿರ್ಬೋದು, ನ್ಯೂಸ್ ಚಾನೆಲ್ಗಳು ಬರ್ತದೆ, ಸ್ಟೇಟ್ ನ್ಯೂಸ್ ಚಾನೆಲ್ಗಳು ಬರ್ತದೆ, ಇಂಥ ದೈವದ ಪಾತ್ರ ಮಾಡ್ತಿರ್ಬೇಕಾದ್ರೆ ದೈವದ ಆಳಿಕೆ ಆಯಿತು ಯಕ್ಷಗಾನದಲ್ಲಿ, ದೈವದ ಆಳಿಕೆ ಆಯಿತು. ನಿನ್ನೆಲ್ಲ ಮೊನ್ನೆ ಯಾವುದೊಂದು ಉದಾಹರಣೆ ಇದೆ, ತಾಜಾ ಉದಾಹರಣೆ ಮಡಾಮಕ್ಕಿ ಮೇಳದ್ದು, ಅದು ಸ್ಟೇಟ್ ನ್ಯೂಸ್ ಆಗೋಯ್ತು. ದೈವ ಪಾತ್ರವನ್ನು ಮಾಡ್ತಿರುವ ಯಕ್ಷಗಾನ ಕಲಾವಿದನ ಮೇಲೆ ಆಳಿಕೆ ಆಯಿತು ಅಂತ ಒಂದು. ಈಗ ಆ ಥರ ಏನು ಗೊತ್ತಾ, ನಮ್ಮನ್ನು ಕ್ಯೂರಿಯಸ್ ಆಗಿ ಒಂದು ರೀತಿಯಲ್ಲಿ ಕೆರಳಿಸುವಂಥ ಸುದ್ದಿಗಳಿಗೆ ಬಹಳ ಬೇಗ ನಾವು ಕಿವಿ ಕೊಡ್ತೇವೆ, ಕಣ್ಣನ್ನು ತೆರೆದು ನೋಡ್ತೇವೆ. ಆದರೆ ಕಾಸರವಳ್ಳಿಯವರು 80ರ ದಶಕದಲ್ಲೇ ಇದರ ಪ್ರಭಾವವನ್ನು ಊಹಿಸಿ ಒಂದು ಸ್ಕ್ರಿಪ್ಟನ್ನು ಮಾಡಿದರು. ಅದರೊಳಗೆ ಏನಾಗ್ತದೆ ಕೇಳಿದ್ರೆ, ಶಂಭು ಅನ್ನುವ ಒಬ್ಬ ಯಕ್ಷಗಾನ ಸಾಧಾರಣ ಕಲಾವಿದ, ತನ್ನ ಅಸ್ತಿತ್ವಕ್ಕಾಗಿ ಹೋರಾಡುವಂಥ ಒಬ್ಬ ಕಲಾವಿದ, ಎದುರುಗಡೆ ದೊಡ್ಡ ದೊಡ್ಡ ವ್ಯಕ್ತಿಗಳು ದೊಡ್ಡ ದೊಡ್ಡ ಕಲಾವಿದರು ಇರ್ತಾರೆ, ದೊಡ್ಡ ಕಲಾವಿದ ಯಾವುದಾದ್ರೆ ಲೋಕನಾಥ ಪಾತ್ರ ಮಾಡಿದರು. ಅವನು ಆ ಟೆನ್ಷನ್ಗೆ ಏನಕ್ಕೋ ಒಂದು ದಿವಸ ಸ್ವಲ್ಪ ಹೊಗೆ ಸೊಪ್ಪನ್ನು ಸ್ವಲ್ಪ ಜಾಸ್ತಿ ಸೇದು ಬಿಡ್ತಾನೆ, ಅವನಿಗೆ ಅಭ್ಯಾಸ ಇರೋದಿಲ್ಲ, ಯಾರೋ ಮೇಳದವನು ಇನ್ನೊಬ್ಬ ಕೊಟ್ಟುಬಿಡ್ತಾನೆ. ಅವತ್ತು ಇವನು ಒಂದು ದೈವದ ಪಾತ್ರ ಮಾಡಬೇಕಾದ್ರೆ ಅವನಿಗೆ ಆಳ್ಕೆ ಆದಂಗೆ ಆಗ್ಬಿಡುತ್ತೆ, ಅವನಿಗಾಗಿದ್ದ ಉದ್ದೇಶವೇ ಬೇರೆ ಕಾರಣಕ್ಕೆ. ಅಲ್ಲಿಂದ ಅವನನ್ನು ಪ್ರತಿದಿನ ಅವನಿಗೆ ಆಳ್ಕೆ ಆಗೋ ಮಾಡಬೇಕು ಅನ್ನುವ ಪ್ರೆಷರ್ ಶುರುವಾಗ್ತದೆ ಯಕ್ಷಗಾನದ ಆ ಮೇಳದ ವ್ಯವಸ್ಥೆಯಲ್ಲಿ. ಆದರೆ ಹರಕೆ ಆಟ ಜಾಸ್ತಿ ಬರ್ತದೆ ಅಂಥೇಳಿ ಕಡೆ ಆ ಕಲಾವಿದ ಒದ್ದು ಇದ್ದವನು ಹೋಗಿ ದೊಡ್ಡ ಗಣಮಾಗಾಗ್ಬಿಡ್ತಾನೆ. ಕೊನೆಯಲ್ಲಿ ಅವನು ಕುಂದಾದ್ರಿ ಬೆಟ್ಟದ ಮೇಲೆ ನಿಂತು ಕೇಳ್ತಾನೆ, ನಾನು ಯಾರು, ನಾನು ಯಕ್ಷಗಾನ ಕಲಾವಿದ ಆಗಬೇಕು ಅಂತ ಬಂದಿದ್ದೀನಿ. ಅವನು ಹೋದರೆ ಅವನಿಗೆ ಪಾದ ಪೂಜೆ, ಅವನಿಗೆ ಮನೆಗಳಿಗಾದ ಭಿಕ್ಷೆ ಮಾಡೋದೇನು, ಅವನನ್ನು ಉಪಚಾರ ಮಾಡೋದೇನು, ನಾನು ಯಾರು ಅಂತ ಅವನು ಕುಂದಾದ್ರಿ ಬೆಟ್ಟದ ಆ ತುತ್ತ ತುದಿಯಲ್ಲಿ ನಿಂತು ಕೇಳ್ತಾನೆ. ಸಣ್ಣದಾದಂಥ ಒಂದು ವಿಷಯ ಅಸ್ತಿತ್ವವಾದದ ನೆಲೆಯಲ್ಲಿ. ಕಾಸರವಳ್ಳಿಯವರು ಬೇರೆ ಸಿನಿಮಾ ಸೆಟ್ಗಳನ್ನು ನಾನು ನೋಡಿದ್ದೀನಿ, ಮತ್ತು ನಾನು ಕೂಡ ಒಂದಷ್ಟು ಶಾರ್ಟ್ ಮೂವೀಸು ಸಿನಿಮಾಗಳನ್ನೆಲ್ಲ ಮಾಡಿದ್ದೀನಿ. ಸೆಟ್ನಲ್ಲಿ ನಿರ್ದೇಶಕ ಆದವನು, ಕ್ಯಾಮ್ರಾಮ್ಯಾನ್ ಆದವನು, ಉದ್ದೇಶ ಇರಲಿ ಇಲ್ಲದೇ ಇರಲಿ ಬಾಯಿ ಬಂದಂಗೆ ಬೈಕೊಳ್ತಾ ಕೆಲಸ ಮಾಡಬೇಕಾಗತ್ತೆ. ಏನು ಭಾಸ್ಮ ಅವರೇ, ಬಾಯಿ ಬಂದಂಗೆ ಬೈಕೊಳ್ತಾ ಕೆಲಸ ಮಾಡಬೇಕಾಗತ್ತೆ. ಅಲ್ಲಿಗೆ ಅವನಿಗೆ ಬೈತಾ ಇರ್ತಾನೆ, ಇವನಿಗೆ ಇದು ಮಾಡ್ತಾ ಇರ್ತಾನೆ, ಒಂದು ದೊಡ್ಡ ಏನೋ ಒಂದು ದೊಡ್ಡ ಗೊಂದಲದ ವಾತಾವರಣ ಏರ್ಪಡ್ತಾ ಇರ್ತದೆ ಅವರು. ಆದರೆ ಕಾಸರವಳ್ಳಿಯವರು ಸಿನಿಮಾ ಕಟ್ಟದಲ್ಲಿ, ಬಹುಶಃ ಭಾಸ್ಮ ಅವರಿಗೆ ಅದರ ಅನುಭವ ಇದೆ,
ಕಾಸರಳ್ಳಿ ಅವರು ಸಿನಿಮಾ ಕಟ್ಟುವಾಗ ಅವರ ಸಿನಿಮಾ ಎಷ್ಟು ನಿಶ್ಶಬ್ದವಾಗಿ ನಮ್ಮನ್ನು ಆವರಿಸ್ಕೊಳ್ತದೋ ಅವರ ಚಿತ್ರೀಕರಣವೂ ಕೂಡ ಅಷ್ಟೇ ನಿಶ್ಶಬ್ದವಾಗಿರ್ತದೆ. ಇದು ಬಹಳ ಮುಖ್ಯವಾಗಿ ಗಮನಿಸಬೇಕಾದಂಥ ಒಂದು ಸಂಗತಿ. ಅಲ್ಲಿ ಉದ್ವೇಗ ಇರೋದಿಲ್ಲ, ಸಿಟ್ಟಿರೋದಿಲ್ಲ, ಬಹಳ ಸರಳವಾಗಿ. ಯಾಕೆಂದರೆ ಹೆಚ್ಚು ಅವರು ಹೊಸ ಕಲಾವಿದರ ಮೇಲೆ ಅವರ ಪ್ರಯೋಗಗಳನ್ನು ಮಾಡೋದು, ಅವರೇ ಅಭಿನಯಿಸಿ ತೋರಿಸ್ತಾರೆ ಹೀಗೆ ಮಾಡಬೇಕು ನೀನು ಅಂತ ಹೇಳಿ. ಜೊತೆಗೆ ಎಲ್ಲಾದರೂ ಒಮ್ಮೆ ಸಿಟ್ಟು ಬಂದೇ ಬಿಟ್ಟರೆ ಆವಾಗ ಆ ದೂರ್ವಾಸ ಮುನಿಯ ಎದುರು ನಿಲ್ಲಿಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಅದನ್ನು ಕೂಡ ಅನುಭವಿಸಿದ್ದೇವೆ ನಾವು. ಹೀಗೆ ಯಾವುದೇ ಆಟಾಟೋಪಗಳಿಲ್ಲದೆ, ಆಡಂಬರಗಳಿಲ್ಲದೆ ಸಿನಿಮಾವನ್ನು ಕಟ್ಟುವಂಥ ಗಿರೀಶ್ ಕಾಸರಳ್ಳಿಯವರ ಒಂದು ಶೈಲಿ ಏನಿದೆ, ಅವರೊಂದು ಸಂದರ್ಶನದಲ್ಲಿ ಹೇಳ್ತಾರೆ, ಭಾಳ ಚೆನ್ನಾಗಿದೆ ಅದು. ಸಿನಿಮಾ ಯಾಕೆ ನೋಡ್ತೀವಿ ನಾವು ಅನ್ನೋದು ಬಹಳ ಮುಖ್ಯವಾದ ಪ್ರಶ್ನೆ ಆಗುತ್ತೆ. ಹೆಚ್ಚಿನವರಿಗೆ ಅದು ವಿಷಯ ಗೊತ್ತಿಲ್ಲ, ಅಂದರೆ ಅವರಿಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಬರಲ್ಲ, ಎಕ್ಸ್ಪೀರಿಯನ್ಸ್ ಆಗಿರುತ್ತೆ, ಆ ಶಬ್ದವನ್ನೇ ಅವರು ಬಳಸ್ತಾರೆ. ಆದರೆ ಸಿನಿಮಾ ಮನೋರಂಜನೆಗಾಗಿ ನೋಡೋದಾದ್ರೆ ಅಷ್ಟೇ ಉದ್ದೇಶವ. ಆ ಸಿನಿಮಾದಲ್ಲಿ ಮನೋರಂಜನೆ ಅಂದರೆ ಒಂದು ಹತ್ತು ಕೂಡಲೇ ನಮಗೆ ಮನೋರಂಜನೆ ಸಿಕ್ಬಿಡುತ್ತಾ, ಅಥವಾ ನಕ್ಕು ಕೂಡಲೇ ಸಿಕ್ಬಿಡುತ್ತಾ, ಅಥವಾ ಸಿಟ್ಕೊಂಡು ಕೂಡಲೇ ಸಿಕ್ಬಿಡುತ್ತಾ ಅನ್ನುವ ವಿಚಾರವನ್ನು ಹೇಳ್ತಾ ಇಲ್ಲ. ಸಿನಿಮಾ ಒಂದು ಎಕ್ಸ್ಪೀರಿಯನ್ಸ್ ಆಗಬೇಕು, ಒಂದು ಅನುಭವಜನ್ಯವಾಗಿ ನಮ್ಮೊಳಗೆ ಮೊಳೆತಾಗ ಆ ಸಿನಿಮಾವನ್ನು ನಾವು ಆವಾಹಿಸಿಕೊಳ್ಳಿಕ್ಕಾಗ್ತದೆ, ನೋಡಲಿಕ್ಕಾಗ್ತದೆ ಅನ್ನುವ ಒಂದು ಮಾತನ್ನು ಅವರು ಹೇಳ್ತಾರೆ. ಜೊತೆಗೆ ಅಭಿನಯದ ಬಗ್ಗೆ ಕೂಡ ಅಷ್ಟೇ, ಒಂದು ಪಾತ್ರವನ್ನು ನಟಿಸಬಾರದು, ಜೀವಿಸಬೇಕು ಅಂತ ಹೇಳ್ತಾರೆ. ಇನ್ನು ಅವರು ಮೊದಲ ಒಂದು ಆ ಅನಂತಮೂರ್ತಿಯ ಡಾಕ್ಯುಮೆಂಟ್ರಿಯಲ್ಲಿ ಒಂದು ಪದ ಪ್ರಯೋಗ ಮಾಡ್ತಾರೆ, ಅದರ ಕಥಾ ಸಂವಿಧಾನ, ಅದು ಆತ್ಮವಿಮರ್ಶೆಗೆ ನಮ್ಮನ್ನು ಒಡ್ಡಿಕೊಳಿಸುವಂತಹ ಅದರ ಶಕ್ತಿ, ಇವೆಲ್ಲವೂ ಕೂಡ ನನಗೆ ಸೆಳೆಯಿತು ಅಂತ ಅನಂತಮೂರ್ತಿ ಅವರ ಕಥೆ ಬಗ್ಗೆ ಕಾಸರಳ್ಳಿಯವರು ಅಂದ್ಕೊಳ್ತಾರೆ ಅಂದಮೇಲೆ ಉಳಿದ ಎಲ್ಲ ಕಾದಂಬರಿಗಳು ಕೂಡ ಅದೇ ರೀತಿಯಲ್ಲಿ, ಕಥೆಗಳು ಕೂಡ ಅವರಿಗೆ ಅದೇ ರೀತಿಯಲ್ಲಿ ಪ್ರೇರಣೆಯನ್ನು ಒದಗಿಸಿರಬೇಕು. ಅವರ ಸಿನಿಮಾಗಳು ಒಂದೆರಡಲ್ಲ, ಗರ್ ಅಂತ ಹೇಳಿ ಒಂದಿದೆ, ಮನೆ ಅಂತ ಒಂದಿದೆ, ಆಕ್ರಮಣ, ಕ್ರೌರ್ಯ, ತಬರನ ಕತೆ, ಕುಬಿ ಮತ್ತು ಇಯಾಲ, ಹಸೀನಾ, ಗುಲಾಬಿ ಟಾಕೀಸು, ಆಮೇಲೆ ನಾಯಿ ನೆರಳು, ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಕನಸೆಂಬ ಕುದುರೆಯೇರಿ ಅಂತ ಒಂದು ಮಾಡಿದ್ದಾರೆ. ಅದಾದಮೇಲೆ ಈಗ ಒಂದು ಇಲ್ಲಿರಲಾರೆ ಅಲ್ಲಿಗೆ ಹೋಗಲಾರೆ ಅಂತ ಒಂದು ಪ್ರಯೋಗವನ್ನು ಮಾಡಿದ್ದಾರೆ. ಒಂದು ಕಾಸರಳ್ಳಿಯವರ ಸಿನಿಮಾದ ಜರ್ನಿಯಲ್ಲಿ ಗಮನಿಸಬೇಕಾದ ಒಂದು ಮಹತ್ವದ ಸಂಗತಿಯನ್ನು ಕೇಳಿದ್ರೆ, ಹೇಗೆ ಸಾಹಿತ್ಯ ಕ್ಷೇತ್ರದ ಸ್ಥಿತ್ಯಂತರಗಳಿದ್ದಾವೆ, ನವೋದಯದಿಂದ ನವ್ಯ, ನವ್ಯದಿಂದ ಬಂಡಾಯ, ಬಂಡಾಯದಿಂದ ಈಚೆಗೆ ಇತ್ತೀಚಿನ ಶೈಲಿಗಳು, ಹೇಗೆ ಸ್ಥಿತ್ಯಂತರಗಳನ್ನು ಸಾಹಿತ್ಯ ಜಗತ್ತು ಕಂಡಿದೆ, ಅದೇ ಸ್ಥಿತ್ಯಂತರಗಳನ್ನು ತನ್ನ ಕಥೆಯಲ್ಲೂ ಕೂಡ ಅಳವಡಿಸ್ಕೊಳ್ತಾ. ಯಾಕೆಂದರೆ ಇವತ್ತಿಗೂ ನನಗೆ ಒಂದು ಸ್ಟಿಕ್ಕರ್ ಆಗಿದ್ದೀನಿ, ನನಗೆ ಅನಂತಮೂರ್ತಿಯವರ ಕಥೆಗಳು ಬಿಟ್ಟರೆ ಮತ್ತು ಯಾವುದು ನನಗೆ ಹಿಡಿಯೋದಿಲ್ಲ ಅನ್ನೋ ಒಂದು ಆ ಒಂದು ಒಂದು ಮೂರ್ತವಾದ ಜಗತ್ತಿನೊಳಗೆ ನಾನು ಬಂದಿಯಾಗಿಬಿಟ್ಟಿದ್ದೇನೆ. ಆದರೆ ಕಾಸರಳ್ಳಿಯವರು ವಯಸ್ಸಾದ ಹಾಗೆ ಮಾಗ್ತಾ ಮಾಗ್ತಾ ಸಾಹಿತ್ಯದಲ್ಲಿ ಏನು ಪ್ರಯೋಗಗಳನ್ನು ನಡೆದಿದೆ ಅದನ್ನೆಲ್ಲ ಅಮರೇಶ್ ಲಗುಡೋಣಿಯವರಂಥವರ ಕಥೆಯನ್ನು ಕೂಡ ಅವರು ಹೇಳೋದಕ್ಕೆ ಶಕ್ತರಾಗ್ತಾರೆ. ಜೊತೆಗೆ ನಿರ್ದೇಶಕರದ್ದು, ತುಂಬ ಜನ ನಿರ್ದೇಶಕರು ಇದ್ದಾರೆ ನಮ್ಮ ಜೀವನ್ ರಾಮ್ ಸುಳ್ಳೆ ಅಲ್ಲ, ನಿರ್ದೇಶಕರು ಅಲ್ಲಿ ಏನಾಗ್ತದೆ ಕೇಳಿದ್ರೆ ಒಂದು ಎರಡು ಪ್ರಾಜೆಕ್ಟ್ವರೆಗೆ ಅವನ ಎಲ್ಲ ತಲೆ ಕೆಲಸ ಮಾಡ್ತದೆ, ಆಮೇಲೆ ಡಿಮ್ಮ ಅಂತ ಹೋಗ್ತದೆ ಯಾವುದೇ ವ್ಯಕ್ತಿ ಆದರೂ. ಅದು ವ್ಯಕ್ತಿ ಸಹಜವಾದ ಧರ್ಮ. ಆದರೆ ಕಾಸರಳ್ಳಿಯವರು ಸಿನಿಮಾದಿಂದ ಸಿನಿಮಾಕ್ಕೆ ಮತ್ತಷ್ಟು ಪ್ರಬಲರಾಗ್ತಾರೆ, ಸ್ಟೇಬಲ್ ಆಗ್ತಾ ಹೋಗ್ತಾರೆ. ಇದು ಒಂದು ವಿಸ್ಮಯ ಅಂತ ನಾನು ನಿಮ್ಮೆಲ್ಲರ ಸಾಕ್ಷಿಯಲ್ಲಿ ಅವರ ಎದುರುಗಡೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ಅವರ ಒಟ್ಟು ನಿರೂಪಣೆಯಲ್ಲಿ ಗಮನಿಸಬೇಕಾದ ಒಂದು ಸಂಗತಿಯನ್ನು ಕೇಳಿದ್ರೆ, ಯಾವುದೇ ಸಿನಿಮಾಗಳನ್ನು ಬೇಕೇ ರಿಪೀಟ್ ಆಗಿ ನೋಡಿ, ಅದು ಘಟಶ್ರಾದ್ದದಿಂದ ತೊಡಗಿ ಇತ್ತೀಚಿನ ಸಿನಿಮಾದವರೆಗೂ ಕೂಡ ಒಂದು ಚಿಕ್ಕ ಹುಡುಗ ಅಥವಾ ಹುಡುಗಿಯ ಪಾತ್ರ ಅಲ್ಲಿದ್ದೇ ಇರ್ತದೆ. ಒಂದು ಮುಗ್ಧ ಮಗುವಿನ ಮೂಲಕ ಪ್ರಪಂಚವನ್ನು ನೋಡುವಂಥ ಒಂದು ಸ್ಥಾಯಿ ಭಾವವನ್ನು ನಾನು ಅವರ ಸಿನಿಮಾಗಳಲ್ಲಿ ಗುರುತಿಸಿದ್ದೇನೆ. ಅದು ಎಲ್ಲಿವರೆಗೆ ಅಂದರೆ, ಕಾಗೋಡು ಸತ್ಯಾಗ್ರಹದ ಬಗ್ಗೆ ಒಂದು ಡಾಕ್ಯುಮೆಂಟ್ರಿ ಮಾಡ್ತಾರೆ, ಅದನ್ನು ಹೇಳಿದ್ರು ಈಗ, ಅಕ್ಷರ ಅವರ ಮಗ ಅಂತ ಹೇಳಿದ್ರು. ಒಂದು ಚಿಕ್ಕ ಹುಡುಗ ಆ ಇಡೀ ಡಾಕ್ಯುಮೆಂಟ್ರಿನ ಕ್ಯಾರಿ ಮಾಡ್ತಾನೆ. ಆ ಡಾಕ್ಯುಮೆಂಟ್ರಿ ಏನೇನು ನಡೆಯುತ್ತೆ ಅದಕ್ಕೆ ಸಂವಾದಿಯಾಗಿ ಆ ಹುಡುಗನ ಒಂದು ಮೂಮೆಂಟ್ಗಳನ್ನು ಬಳಸ್ಕೊಳ್ತಾರೆ. ಆಮೇಲೆ ಘಟಶ್ರಾದ್ದ ಕೂಡ ಒಬ್ಬ ಹುಡುಗನ ದೃಷ್ಟಿಯಲ್ಲೇ ಯಮುನಕ್ಕಳನ್ನು ನೋಡುವಂಥ ಒಂದು ಪ್ರಯತ್ನ. ಜೊತೆಗೆ ಬಣ್ಣದ ವೇಷದಲ್ಲಿ ನಮ್ಮನೇ ಹುಡುಗನೇ ಒಬ್ಬ ಆ್ಯಕ್ಟಿಂಗ್ ಮಾಡಿದ್ದ ಅದರೊಳಗೆ, ಅಷ್ಟು ಸಣ್ಣ ಹುಡುಗ. ಚಿಕ್ಕ ಹುಡುಗರ ಹತ್ರ ಅವ್ರು ಹೇಗೆ ಅಭಿನಯ ತೆಗೆಸ್ತಾರೆ ಅಂದರೆ ಹೊಸಬ್ರು ಅಂತ ಅನಿಸೋದೇ ಇಲ್ಲ, ಅಷ್ಟು ಬೇಗ ಅದನ್ನು ಕ್ಯಾರಿ ಮಾಡ್ತಾರೆ. ಹೀಗೆ ಸಿನಿಮಾದಿಂದ ಸಿನಿಮಾಕ್ಕೆ ಬೆಳೀತಾ ಅವರ ಸಿನಿಮಾ ನೋಡಿ, ಪ್ರತಿಭಟನೆಯ ಧ್ವನಿ ಇದೆ ಅಲ್ಲಿ, ಆದರೆ ಎಲ್ಲೂ ಕೂಡ ದೊಡ್ಡ ಮಟ್ಟದ ಧಿಕ್ಕಾರ ಕೂಗುವ, ಕಿರಿಚುವ, ಅರಚುವ ಧ್ವನಿಗಳಲ್ಲ. ಇವತ್ತಿನ ದಿನಮಾನಸದಲ್ಲಿ ನಾವು ನೋಡ್ತಾ ಇದ್ದೇವೆ, ಈ ಕೋಮು ವಿಚಾರ ಇಟ್ಕೊಂಡು ಎಷ್ಟೊಂದು ದ್ವೇಷಮಯವಾದ ಜಗತ್ತು ಇವತ್ತು ಹೋಗ್ತಾ ಇದೆ ಅಂತ. ಆದರೆ ಅದನ್ನು ಗುಲಾಬಿ ಟಾಕೀಸ್ನಲ್ಲಿ ಎಷ್ಟು ನಯವಾಗಿ ಹೇಳ್ತಾರೆ ಅಂದರೆ,
ನಿಜವಾಗಿಯೂ ನಮಗೊಂದು ಸಲ ಅನಿಸ್ಬಿಡುತ್ತೆ, ಛೇ ನಾವು ಈ ರೀತಿ ಯೋಚನೆ ಮಾಡ್ತಿದ್ದೇವಾ ಅಂತ ಹೇಳಿ. ಅದನ್ನೆಲ್ಲೂ ಕೂಡ ಒಂದು ಘೋಷಣೆಯ ರೂಪದಲ್ಲೋ, ಒಂದು ಆಕ್ರೋಶದ ರೂಪದಲ್ಲೋ, ಕಿರುಚುವಿಕೆಯ ರೂಪದಲ್ಲೋ ಇರೋದೇ ಇಲ್ಲ ಅವರ ಕಥೆಗಳು. ಹೇಗಿರುತ್ತೆ ಕೇಳಿದ್ರೆ, ಒಬ್ಬ ಸನ್ಯಾಸಿ ಅಧ್ಯಾತ್ಮ ಸ್ಥಿತಿಯನ್ನು ಹೋಗುವಾಗ ಹೇಗೆ ಅವನು ಒಂದು ನಿರಪೇಕ್ಷವಾದ ಸ್ಥಿತಿಯಲ್ಲಿ ಬದುಕನ್ನು ನೋಡ್ತಾ ಇರ್ತಾನೆ, ಕಣ್ಣೆದುರು ಕಾಣುವಂಥ ಜಗತ್ತನ್ನು ನೋಡ್ತಿರ್ತಾನೆ, ಆ ಹಿನ್ನೆಲೆಯಲ್ಲಿ ಅವರು ಕಥೆಯನ್ನು ನೋಡುವಂಥ ಒಂದು ಕ್ರಮವನ್ನು ಬೆಳೆಸ್ಕೊಂಡಿದ್ದಾರೆ. ಜೊತೆಗೆ ಅದು ಅಂತರಂಗಕ್ಕೆ ತಾಗುವ ಕಥೆಗಳಾಗಿ ನಮ್ಮನ್ನು ಕಾಡ್ತವೆ. ಬಹುಶಃ 95 ಅಥವಾ 96ನೇ ಇಸ್ವಿಯಲ್ಲಿ ಒಮ್ಮೆ ಶೃಂಗೇರಿಯಲ್ಲಿ ನಾನು ಅವ್ರ ಜೊತೆಗೆ ಸಂವಾದ ಏರ್ಪಡಿಸಿದ್ದೆ. ಅದಾದ ಮೇಲೆ ಸುದೀರ್ಘ ಒಂದು 25-26 ವರ್ಷಗಳ ನಂತರ ಮತ್ತೊಮ್ಮೆ ಕಾಸರವಳ್ಳಿಯವರ ಜೊತೆಗೆ ಅವರ ಬಗ್ಗೆ ಮಾತನಾಡುವಂಥ ಅವಕಾಶ ಅವರೆದುರೇ ಸಿಕ್ಕಿದ್ದಕ್ಕಾಗಿ ಸಂಬಂಧಪಟ್ಟ ಎಲ್ರಿಗೂ ಕೃತಜ್ಞತೆಗಳನ್ನು ಅರ್ಪಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ. ನೆರೆದ ಕಲಾಸಕ್ತರೆಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ನಮ್ಮನ್ನು ಪ್ರೋತ್ಸಾಹಿಸಬೇಕು ಅಂತ ಕೇಳಿಕೊಳ್ತೇನೆ. ಎಲ್ಲರಿಗೂ ಶುಭ ಸಂಜೆಯ ವಂದನೆಗಳು. ಗಿರೀಶ್ ಕಾಸರವಳ್ಳಿಯವರಿಗೆ ಬಗ್ಗೆ ಒಂದು ಸಣ್ಣ ಕಿರು ಕವಿತೆಯನ್ನು ಬರೆದಿದ್ದೇನೆ, ಅದನ್ನು ಓದಲಿಕ್ಕೆ ಬಹಳ ಸಂತೋಷ ಪಡ್ತಾ ಇದ್ದೇನೆ. ಕೆಸಲೂರಿನ ಮಣ್ಣಲ್ಲಿ ಒಡೆದೊಂದು ಮೊಳಕೆ ಗಿಡವಾಗಿ ಮರವಾಗಿ ಹಸಿರ ಸಿರಿಯಾಯಿತು. ನಾಡು ನುಡಿ ಸಂಸ್ಕೃತಿಗೆ ಕಲೆಗೆ ನೆರಳಾಯಿತು. ರಂಗು ರಂಗಿನ ಬಣ್ಣ ಬಣ್ಣದ ಬದುಕು ಬವಣೆಗಳ ಸುತ್ತ ಜೀವ ಕಳೆ ಬಿತ್ತು. ಸಿನಿಮಾ ರಂಗದಿ ಇವರ ಇರವು ಇತಿಹಾಸವಾಯಿತು. ಇವರಾರು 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 ಗೊತ್ತು? ಹೌದು, ಇವರೇ ಕೆಸರಲ್ಲಿ ಅರಳಿದ ಕಮಲ, ಲಕ್ಷ್ಮೀ ಗಣೇಶರಾಯರ ಕುವರ, ಮೃಣಾಳ್ ಸೇನ್ ಸತ್ಯಜಿತರೆಂಬ ಸಿನಿ ದಿಗ್ಗಜರೆದುರು ಸಮನೆನಿಸಿ ನಿಂತಿರುವ ಕೃಷಿಕ ಕುಟುಂಬದ ಬಳ್ಳಿ ನಮ್ಮೆಲ್ಲರ ಹೆಮ್ಮೆಯ ಗಿರೀಶ್ ಕಾಸರವಳ್ಳಿ. ಹುಟ್ಟಿದ್ದು ಬೆಳೆದದ್ದು ಬಾಲ್ಯ ಕಳೆದದ್ದು ಕೆಸರೂರು ಕಮ್ಮರಡಿಯಲ್ಲೇ, ಓದಿದ್ದು ಅಲ್ಲೇ, ಪದವಿ ಪಡೆದದ್ದು ಮಾತ್ರ ಸಹ್ಯಾದ್ರಿಯಲ್ಲಿ, ಮತ್ತೆ ಮಣಿಪಾಲದ ಫಾರ್ಮಸಿಯಲ್ಲಿ. ಆದರೆ ಕಲೆ ಸಂಸ್ಕೃತಿ ಚಿತ್ರಗಳ ಹಸಿವು ಹೆಚ್ಚಾಯಿತು. ವೃತ್ತಿ ಜೀವನ ಸದ್ಯ ಬೇಡವೆಂದಾಯಿತು. ರಾಷ್ಟ್ರೀಯ ಚಲನಚಿತ್ರ ತರಬೇತಿ ಸಂಸ್ಥೆ ಕೆಂಪು ಹಾಸೆಯ ಹಾಸಿ ಬಾರೋ ಎಂದಿತ್ತು. ಹೊರಟಿತು ಕಾಲು, ಬಯಸಿತು ರೀಲು, ಪುಣೆಯತ್ತ ಹೆಜ್ಜೆ ಬೆಳಕಾಯಿತು ಪ್ರಜ್ಞೆ. ಬಹಳ ಪಥಕ್ಕೆ ಒಂದು ತಿರುವು ಸಿಕ್ಕಾಯಿತು. ಬೆಳ್ಳಿ ಕಮಲವನಂದು ಅವಶೇಷ ತಂತು, ಬದ್ಧತೆಯ ಆದ್ಯತೆಗೆ ಬೆಲೆಯು ಬಂತು. ಘಟಶ್ರಾದ್ದ ಚಿತ್ರವದು ಇತಿಹಾಸ ಸೃಷ್ಟಿಸಿತು. ಸ್ವರ್ಣ ಕಮಲವ ನಿಂತು ರಾಷ್ಟ್ರ ತಲೆದೂಗಿತ್ತು. ಕನಸು ಕಂಡದ್ದೆಲ್ಲ ಕಥೆಯ ಚಿತ್ರಗಳಾಯಿತು, ದಂತ ಕಥೆಗಳದಾಯಿತು. 4 ದಶಕಗಳಲ್ಲಿ 4 ಸ್ವರ್ಣವ ಪಡೆದ, 16 ಚಿತ್ರಗಳ ತೆರೆಗೆ ತಂದ, ಪ್ರಶಸ್ತಿ ಪುರಸ್ಕಾರಗಳ ಸರಮಾಲೆ ಹೆಣೆದ, ರಾಜ್ಯ ರಾಷ್ಟ್ರಗಳ ಗೌರವಕ್ಕೆ ಮೆಣಿದ, ನಾಡು ನುಡಿ ಸಂಸ್ಕೃತಿಗೆ ಜೀವನವ ಸವೆದ, ಚಲನಚಿತ್ರ ಕ್ಷೇತ್ರದ ದಿಗ್ಗಜನಿಗೆ, ಕರುನಾಡ ಹೆಮ್ಮೆಯ ಪುತ್ರನಿಗೆ, 72ರ ಹರೆಯದ ನವಯುವಕನಿಗೆ, ಪರರಿಗಾದರ್ಶವಾದ ಕಲಾವಿದನಿಗೆ ನಮೋ ನಮೋ ನಮಸ್ತೆ ಎನ್ನುತ್ತಾ ನಮ್ಮೆಲ್ಲರ ಪ್ರೀತಿಯ ನಮಸ್ಕಾರ. ಜೊತೆಗೆ ವಿಶ್ವನಾಥ್ ಮಾಮ್ ಪ್ರಭಾವತಿ ಮೇಮ್ ಕೊಡಮಾಡುವ ವಿಶ್ವಪ್ರಭಾ ಪುರಸ್ಕಾರ 2020